ಸಚಿವರಿಗೆ ಲಿಂಕ್ ಹೊಂಟೋಯ್ತದಲ್ಲ, ಕುಂಬಳಕಾಯಿ ಕಳ್ಳ ಯಾಕೆ ಹೆಗಲು ಮುಟ್ಟು ನೋಡ್ಕೋತಾ ಇದಾರೆ, ಅವ್ರ ಹೆಸರನ್ನ ಈಚೆ ತಂದ್ರೆ ಯಾಕೆ ಬಿಟ್ಟು ಕಳ್ಸ್ಬಿಟ್ರು ಅಂದ್ರೆ ಸಚಿವರಿಗೆ ಡೈರೆಕ್ಟ್ ಆಗಿ ಲಿಂಕ್ ಹೊಂಟೋಯ್ತದಲ್ಲ. ಸೊ ಅದಕ್ಕೆ ಇದಕ್ಕೆ ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರ ಮಂತ್ರಿಗಳೆಲ್ಲ ಕೂಡ ರಾಜೀನಾಮೆಯನ್ನ ಕೊಡಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷ ಇದ್ರ ಬಗ್ಗೆ ಹೋರಾಟ, ಯಾವ ವೇದಿಕೆಯಲ್ಲಿ ಬೇಕಾದ್ರೂ ನಾವು ಇದ್ರ ಬಗ್ಗೆ ಚರ್ಚೆಗೆ ನಮ್ಮ ಪಕ್ಷದ ವಕ್ತಾರರುಗಳು ಚರ್ಚೆ ಮಾಡಲಿಕ್ಕೆ ಬದ್ಧರಾಗಿದ್ದಾರೆ. ಎದ್ದಾಳರು ಮಾತಾಡ್ಲಿ, ಯಾರು ಬೇಕಾದ್ರೂ ಮಾತಾಡ್ಲಿ, ನಮ್ಗದು ಪ್ರಶ್ನೆ ಅಲ್ಲ. ಸಮರ್ಥರು ಅಸಮರ್ಥರು ಯಾವ ಫಾರ್ಮುಲಾ ಬಂದದೋ ನನಗಂತೂ ಗೊತ್ತಿಲ್ಲ. ಗುಜರಾತ್ ಫಾರ್ಮುಲಾ ಬಂದು, ಯು ಪಿ ಫಾರ್ಮುಲಾ ಬಂದು, ದೆಹಲಿ ಫಾರ್ಮುಲಾ ಬಂದು, ಕರ್ನಾಟಕಕ್ಕೆ ಹೊಸ ಫಾರ್ಮುಲಾ ಯೂಸ್ ಮಾಡ್ತಾರೆ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಡ್ಯೂಟಿ ಅಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಆಡಳಿತವನ್ನು ಕೊಡಬೇಕು. ಇವತ್ತು ಈ ಭ್ರಷ್ಟಾಚಾರ ನೀವೆಲ್ಲ ಮಾಧ್ಯಮದವರೆಲ್ಲ ತೋರಿಸ್ತಾ ಇದ್ದೀರಿ ಏನೇನು ನಡೀತಾ ಇದೆ ಅಂತ. ಆದರೂ ಇದು ಇಲ್ಲಿ ಸರಿಯಾದ ರೀತಿಯಿಂದ ಪೊಲೀಸವರು ಕೂಡ ಇದನ್ನು ಯಾರು ಇದಕ್ಕೆ ಪತ್ರಿಕೆಯಲ್ಲಿ ಬರೆಸೋರು ಯಾರು ಬರೆದವ್ರು ಯಾರು ಇದೆಲ್ಲ ಸಂಪೂರ್ಣವಾಗಿ ಮಾಹಿತಿಯನ್ನು ಸಾರ್ವಜನಿಕರಿಗೆ ಕೊಡಲೇರಿ. ಈಗ ಅವ್ನು ಏನೇನು ಸ್ಟೇಟ್ಮೆಂಟ್ ಕೊಟ್ಟ, ಅವನ್ನ ಕರ್ಕೊಂಡು ಬಂದ್ರಲ್ಲಪ್ಪ, ಯಾರೊಬ್ಬ ಗೌಡನ ಕರ್ಕೊಂಡು ಬಂದರು, ಹತ್ತು ಜನದಲ್ಲಿ ಯಾರೋ ಇಲ್ಲ ಇದ್ದಾರೆ, ಗೌಡನ ಕರ್ಕೊಂಡು ಬಂದರು. ಸರಿ, ಅವನು ಏನು ಹೇಳಿಕೆ ಕೊಟ್ಟ, ಯಾರು ಎಂದು ಕರೆಸಿದ್ರಿ ಅವ್ರನ್ನ, ಯಾಕೆ ವಾಪಸ್ ಮನೆಗೆ ಕಳಿಸಿದ್ರಿ, ಮೊದಲನೇ ಅವನು ಯಾಕೆ ರ್ಯಾಂಕವನ್ನು ಯಾಕೆ ನೀವು ಇಟ್ಕೊಂಡಿದ್ದೀರಿ, ಇನ್ನೊಬ್ಬನ ಯಾಕೆ ಇದು ಮಾಡಿದ್ರಿ, ಅವ್ನು ಯಾಕೆ ಆರೋಗ್ಯ ಕೆಟ್ಟೋಯ್ತು, ಅವನಲ್ಲಿ ಇವೆಲ್ಲ ಯಾಕಿನ್ನ ಇಚ್ಛೆ ಕೊಟ್ಟಿಲ್ಲ, ಬೇರೆಯವರೆಲ್ಲ ಯಾಕಿನ್ನ ವೈ ಪೊಲೀಸ್ ಹಸ್ ನಾಟ್ ರಿಲೀವ್ಡ್ ಎವ್ರಿಥಿಂಗ್ ಎಟ್. ಇದು ಬೇಕು ಒಟ್ಟಾಗಿ, ಯಾಕೆಂದ್ರೆ ಅವರು ಅವ್ರ ಹೆಸರನ್ನ ಈಚೆ ತಂದ್ರೆ ಯಾಕೆ ಬಿಟ್ಟು ಕಳ್ಸ್ಬಿಟ್ರು ಅಂದ್ರೆ ಸಚಿವರಿಗೆ ಡೈರೆಕ್ಟ್ ಆಗಿ ಲಿಂಕ್ ಹೊಂಟೋಯ್ತದಲ್ಲ, ಸಚಿವರಿಗೆ ಲಿಂಕ್ ಹೊಂಟೋಯ್ತದಲ್ಲ. ಕುಂಬಳಕಾಯಿ ಕಳ್ಳ ಯಾಕೆ ಹೆಗಲು ಮುಟ್ಟು ನೋಡ್ಕೋತಾ ಇದಾರೆ, ಮಾಗಡಿನ ಇದನ್ನ ರಾಮನಗರ ಕ್ಲೀನ್ ಮಾಡ್ತೀನಿ ಅಂತ ಬಂದ್ರಲ್ಲ, ಕ್ಲೀನ್ ಮಾಡಿದ ಕ್ಲೀನು ಪ್ರಕರಣ ಮುಚ್ಚಿಬಿಡ್ತಾರ. ಹಾ.